ವಾಹಿನಿ ಪೋರ್ಟಲ್ನಲ್ಲಿ ಇನ್ಸೆಂಟಿವ್ಸ್ ಇನ್ಫಾರ್ಮೇಷನ್, ಸಮವಸ್ತ್ರ ಮತ್ತು ಶೂ ಸಾಕ್ಸ್ ಬಗ್ಗೆ ಡೀಟೇಲ್ ಆಗಿರುವಂತಹ ಒಂದಿಷ್ಟು ಇನ್ಫಾರ್ಮೇಷನನ್ನು ಒಳಗೊಂಡಿರುವ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇವೆ. ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ಒಂದಿಷ್ಟು ಫಾರ್ಮೆಟ್ಸ್ ಬಗ್ಗೆ ಒಂದಿಷ್ಟು ಸ್ನೇಹಿತರು ಕನ್ಫ್ಯೂಷನ್ ಆಗಿದೆ ಅಂತ ಹೇಳ್ತಾ ಇದ್ದರು. ಆ ನಿಟ್ಟಿನಲ್ಲಿ ಸ್ಪಷ್ಟೀಕರಣ ನೀಡುವ ನಿಟ್ಟಿನಲ್ಲಿ ಈ ವಿಡಿಯೋವನ್ನು ಅಪ್ಲೋಡನ್ನು ಮಾಡ್ತಾ ಇದ್ದೀವಿ. ಸೊ ಆದಮೇಲೆ ನಿಮ್ಮ ಒಂದು ವಿದ್ಯಾವಾಹಿನಿ ಒಂದು ಪೋರ್ಟಲಲ್ಲಿ ಲಾಗಿನ್ ಆದ ನಂತರ ಈಗಾಗಲೇ ಹೇಳಿರೋ ಹಾಗೆ ಎಲ್ಲಕ್ಕಿಂತ ಕೆಳಗಡೆ ಇಲ್ಲಿ ಪ್ರೋತ್ಸಾಹದಾಯಕ ವಿತರಣೆಗಳು ಇನ್ಸೆಂಟಿವ್ಸ್ ಡಿಸ್ಟ್ರಿಬ್ಯೂಷನ್ ಎಂಬ ಆಪ್ಷನ್ಸ್ ಬರ್ತದೆ. ಸೊ ಈ ಒಂದು ಇನ್ಸೆಂಟಿವ್ ಡಿಸ್ಟ್ರಿಬ್ಯೂಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಇನ್ನೊಂದಿದೆ, ಮೆನುವಿನಲ್ಲಿ ಅಪ್ಲೋಡ್ ಡಾಟಾ ಅಂತ. ಪ್ರತಿ ವರ್ಷದ ವರ್ಷವನ್ನು ಆಯ್ಕೆ ಮಾಡಿಕೊಂಡು ನಾವು ಮಾಹಿತಿಯನ್ನು ಅಪ್ಲೋಡ್ ಮಾಡುವಾಗ ಈಗಾಗಲೇ ನಾವು ಹೇಳಿರುವ ಹಾಗೆ ಈ ರೀತಿ ಒಂದಿಷ್ಟು ಇನ್ಫಾರ್ಮೇಷನನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಿ ನೋಡಿ, ಮೊದಲನೇ ಇನ್ಫಾರ್ಮೇಷನ್ ಶೈಕ್ಷಣಿಕ ವರ್ಷ ಇದೆ. ಆಮೇಲೆ ಕೆಳಗಡೆ ಒಂದನೇ ಎರಡನೇ ಸೆಟ್ ಸಮವಸ್ತ್ರ ಶೂ ಮತ್ತು ಸಾಕ್ಸ್ ವಿತರಣೆಯ ಅಬ್ಸ್ಟ್ರಾಕ್ಟ್ ಪ್ರತಿಯನ್ನು ಅಪ್ಲೋಡ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಹಾಗಾದರೆ ಅಬ್ಸ್ಟ್ರಾಕ್ಟ್ ಪ್ರತಿ ಅಂದರೆ ಏನು? ಸೊ ಅದನ್ನು ಇಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇವೆ. ಸೊ ಆದಮೇಲೆ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಒಂದು ಅಬ್ಸ್ಟ್ರಾಕ್ಟ್ ಪ್ರತಿ ಆಗಿರ್ತದೆ. ಸೊ ಅಬ್ಸ್ಟ್ರಾಕ್ಟ್ ಪ್ರತಿಯಲ್ಲಿ ಏನೆಲ್ಲ ಇರುತ್ತೆ ಅಂದರೆ, ನೇಮ್ ಆಫ್ ದ ಸ್ಕೂಲ್ ಇರುತ್ತೆ, ಅಡ್ರೆಸ್ ಇರುತ್ತೆ, ಸ್ಕೂಲ್ ಡಯಸ್ ನಂಬರ್ ಇರುತ್ತೆ. ಆಮೇಲೆ ಈಗಾಗಲೇ ಒಂದು ಫಾರ್ಮೆಟ್ ಇದೆ, ಸೀರಿಯಲ್ ನಂಬರ್, ಕ್ಲಾಸು, ಫಸ್ಟ್ ಸೆಟ್ ಯೂನಿಫಾರ್ಮ್, ಬಾಯ್ ಗರ್ಲ್ ಟೋಟಲ್. ಅಂದರೆ ಈಗಾಗಲೇ ಆ ಒಂದು ವೆಬ್ಸೈಟ್ನಲ್ಲಿ ಕೂಡ ಕೊಟ್ಟಿದ್ದಾರೆ, ಇದನ್ನು ಪ್ರತ್ಯೇಕವಾಗಿ ಕ್ರಿಯೇಟ್ ಮಾಡ್ಕೊಳ್ಳಿ. ಈ ಫಾರ್ಮೆಟನ್ನು ಕೂಡ ನಮ್ಮ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇವೆ ಇದರ ಲಿಂಕನ್ನು. ಆಮೇಲೆ ಸೆಕೆಂಡ್ ಸೆಟ್ ಆಫ್ ಯೂನಿಫಾರ್ಮ್ನಲ್ಲಿ ಬಾಯ್ ಗರ್ಲ್ ಟೋಟಲ್, ಶೂ ಮತ್ತು ಸಾಕ್ಸು ಬಾಯ್ ಗರ್ಲ್ ಟೋಟಲ್. ಸೊ ಇದಾದಮೇಲೆ ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಇನ್ಫಾರ್ಮೇಷನ್ ಇರುವಂಥದ್ದು ಕೆಳಗಡೆ ಇಲ್ಲಿ ಡೇಟ್ ಆಫ್ ರಿಸೀವ್ ಆಫ್ ಅಮೌಂಟ್ ಟು HMI SDMC ಅಕೌಂಟ್. ಸೊ HMI SDMC ಅಕೌಂಟಿಗೆ ಯಾವ ಡೇಟಿಗೆ ಅಮೌಂಟ್ ರಿಸೀವ್ ಆಗಿದೆ, ಇದು ಒಂದು. ಆಮೇಲೆ ಕಾಲಿಂಗ್ ಆಫ್ ಟೆಂಡರ್ ಕೊಟೇಷನ್, ಯಾವಾಗ ನೀವು ಟೆಂಡರ್ ಕೊಟೇಷನನ್ನು ಕರೆದಿದ್ದೀರಿ ಆ ಡೇಟು. ಆಮೇಲೆ ಡೇಟ್ ಆಫ್ ವರ್ಕ್ ಆರ್ಡರ್ ಅದು ಹಾಕಬೇಕು. ಡೇಟ್ ಆಫ್ ಸಪ್ಲೈ ಯಾವಾಗಾಯಿತು, ಸಪ್ಲೈ ಏಜೆನ್ಸಿ ಬಗ್ಗೆ ಮಾಹಿತಿ. ಡೇಟ್ ಆಫ್ ಡಿಸ್ಟ್ರಿಬ್ಯೂಷನ್ ಯಾವಾಗಾಯಿತು, ಚೆಕ್ ನಂಬರ್ ಆ್ಯಂಡ್ ಡೇಟ್ ಇಶ್ಯೂಡ್ ಫಾರ್ ಪರ್ಚೇಸ್ ಆಫ್ ಸೆಕೆಂಡ್ ಸೆಟ್ ಆಫ್ ಯೂನಿಫಾರ್ಮ್. ಸೊ ಇಷ್ಟು ಹಾಕಬೇಕು. ಇದು ಯಾವುದು, ಯೂನಿಫಾರ್ಮ್ ಬಗ್ಗೆ, ಫಸ್ಟ್ ಸೆಟ್ ಮತ್ತು ಸೆಕೆಂಡ್ ಸೆಟ್ ಬಗ್ಗೆ, ಯೂನಿಫಾರ್ಮ್ ಬಗ್ಗೆ. ಆಮೇಲೆ ನೆಕ್ಸ್ಟ್ ಬರುವಂಥದ್ದು ಶೂಸ್ ಆ್ಯಂಡ್ ಟೂ ಪೇರ್ ಆಫ್ ಸಾಕ್ಸ್ನಲ್ಲಿ, ಇಲ್ಲೂ ಕೂಡ ಸೇಮ್ ಬರುತ್ತೆ. ಡೇಟ್ ಆಫ್ ರಿಸೀವ್ ಆಫ್ ಅಮೌಂಟ್ ಹಿಡ್ಕೊಂಡು ಸೇಮ್ ಕಾಲಮ್ಸ್ ಬರುತ್ತೆ. ಎಲ್ಲ ಮಾಹಿತಿಯನ್ನು ಹಾಕಿ SDMC ಸೈನ್ ಮತ್ತು ಸೀಲನ್ನು ಹಾಕಬೇಕಾಗ್ತದೆ. ಒಂದು ವೇಳೆ SDMC ಇರದೇ ಇದ್ದರೆ ಮುಖ್ಯ ಗುರುಗಳ ಸೀಲ್ ಮತ್ತು ಸಿಗ್ನೇಚರನ್ನು ಹಾಕಿ ಅಪ್ಲೋಡನ್ನು ನೀವು ಮಾಡಬೇಕು. ಇದನ್ನು ನಾವು ಅಬ್ಸ್ಟ್ರಾಕ್ಟ್ ಫಾರ್ಮ್ ಅಂತ ಹೇಳ್ತೇವೆ. ಇದನ್ನು ಪ್ರತಿ ವರ್ಷಕ್ಕೆ ಪ್ರತ್ಯೇಕವಾಗಿರುವಂಥ ಫಾರ್ಮೆಟನ್ನು ತೆಗೆದುಕೊಂಡು ಫಿಲ್ಲಪ್ಪನ್ನು ಮಾಡಿ, ಫಸ್ಟ್ ಆಪ್ಷನ್ ಏನಿದೆ ತಾವಿಲೇನು ಗಮನಿಸ್ತಾ ಇದ್ದೀರಿ, ಮೊದಲನೇ ಒಂದು ಆಪ್ಷನ್ ಏನಿದೆ ಚೂಸ್ ಫೈಲ್, ಅಲ್ಲಿ ನೀವು PDF ರೂಪದಲ್ಲಿ ಅಪ್ಲೋಡನ್ನು ಮಾಡಬೇಕು. ಇನ್ನು ಉಳಿದಂತೆ ಈ ಎಲ್ಲ ಮಾಹಿತಿಗಳನ್ನು ಈಗಾಗಲೇ ನಾವು ಚರ್ಚೆ ಮಾಡಿದ್ದೇವೆ. ಎರಡನೇದು ಪೂರ್ವಭಾವಿ ಸಭೆಯ ನಡಾವಳಿ ಇದೆ. ಆಮೇಲೆ ನೆಕ್ಸ್ಟ್ ಬರುವಂಥದ್ದು ಇಲ್ಲಿ ಸಭೆಯ ನಡಾವಳಿಗಳ ಪ್ರತಿಯನ್ನು ಅಪ್ಲೋಡ್ ಮಾಡುವಂಥದ್ದು ಇದೆ. ನೆಕ್ಸ್ಟ್ ಬರುವಂಥದ್ದು ಈ ಒಂದು ಡಿಸ್ಟ್ರಿಬ್ಯೂಟೆಡ್ ನಂಬರ್ಸ್, ಡೈರೆಕ್ಟಾಗಿ ಎಂಟ್ರಿಯನ್ನು ಮಾಡಬೇಕು. ಸೊ ಅಬ್ಸ್ಟ್ರಾಕ್ಟ್ ಏನು ಫಾರ್ಮೆಟ್ ಇದೆ ಆ ಫಾರ್ಮೆಟ್ನಲ್ಲಿ ನೀವು ಟೈಪ್ ಮಾಡಿ ಅದನ್ನು ಕೂಡ ಮಾಡ್ಬೋದು. ಅದರ್ವೈಸ್ ನೀವು ಒಂದು ವೈಟ್ ಪೇಪರ್ನಲ್ಲಿ ಕಾಲಮ್ಸ್ ಹಾಕಿ ಮಾಹಿತಿಯನ್ನು ಎಂಟ್ರಿ ಮಾಡಿ ಕೂಡ ಅದನ್ನು PDF ಮಾಡಿ ಅಪ್ಲೋಡನ್ನು ಕೂಡ ಖಂಡಿತ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಜೈ ಹಿಂದ್, ವಂದೇ ಮಾತರಂ.